ಶಿವ ಎದೆ ಹಾಲು ಕುಡಿದರೋ ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ ಬಾಳಿಗೆ ಒಂದೇ ಮನೆ ಬಾಳಿಗೆ ಒಂದೇ ಗೊನೆ ಭೂಮಿಗೆ ದೈವ ಒಂದೇನೇ ತಾಯಿ ದಾರಿಗೆ ಒಂದೇ ಕೊನೆ ರಾಗಿಗೆ ಒಂದೇ ತೆನೆ ಸೃಷ್ಟಿಸೋ ಜೀವ ಒಂದೇನೇ ತಾಯಿ ಅಮ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ ಜಗದೊಳಗೆ ಮೊದಲು ಜನಿಸಿದಳು ಹುಡುಕಿದರೆ ಮೂಲ ಸಿಗದಯ್ಯ ತಡವಿರದ ಕರುಣೆ ಕಡಲಿವಳು ಗುಡಿಯಿರದ ದೇವಿ ಇವಳಯ್ಯ ಮನಸ್ಸು ಮಗು ಥರ ಪ್ರೀತಿಯಲಿ ಹರಸು ಹಸು ಥರ ತ್ಯಾಗದಲ್ಲಿ ಪೂಜಾ ಕಾರ್ಯಕ್ರಮವನ್ನ ನಮ್ಮ ಶಾಲೆಗೆ ಹಮ್ಮಿಕೊಂಡಿದ್ದೀವಿ. ಆದರೆ ಇವತ್ತಿನ ದಿನ ನಮ್ಮೆಲ್ಲರಿಗೂ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಮಕ್ಕಳಿಗೆ ಒಂದು ಹೆಮ್ಮೆ, ತಾಯಂದಿರಿಗೆ ಅವರ ಪ್ರೀತಿಯ ಮಕ್ಕಳು ಅವರನ್ನ ಕರ್ಕೊಂಡ್ ಬರೋದು ಸಹ ಇನ್ನು ಅದಕ್ಕಿಂತ ಜಾಸ್ತಿ ಹೆಮ್ಮೆ ಅಂತ ಹೇಳ್ಬೋದು. ಆ ತಾಯಿಯ ಮಹತ್ವವನ್ನ ಸಾರ್ತಕ್ಕಂಥ ಒಂದು ಮೌಲ್ಯಯುತವಾಗಿರ್ತಕ್ಕಂಥ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಈ ದಿನ ನಡೀತಾ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥರಿಗೂ ನಮ್ಮ ಶಾಲೆಯ ಒಂದು ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗದ ಎಲ್ಲಾ ಶಿಕ್ಷಕವೃಂದದ ಪರವಾಗಿ ಹೃದಯಪೂರ್ವಕವಾದಂತಹ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈಗ ಎಲ್ಲ ವಿದ್ಯಾರ್ಥಿಗಳು ಪದಗಳಿಗೆ ಸಿಗದ ಗುಣದವಳು ಬರೆಯುವುದು ಹೇಗೆ ಇತಿಹಾಸ ಬದುಕುವುದ ಕಲಿಸು ಗುರು ಇವಳು ನರಳುವಳು ಹೇಗೋ ನವಮಾಸ ಗಂಗೆ ತುಂಗೆಗಿಂತ ಪಾವನಳು ಬೀಸೋ ಗಾಳಿಗಿಂತ ತಂಪಿವಳು ಜಗತ್ತೂಗೋ ಜನನಿ ಜೀವದ ಜೀವತಾಯಿ ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ ಬಾಳಿಗೆ ಒಂದೇ ಮನೆ ಬಾಳಿಗೆ ಒಂದೇ ಗೊನೆ ಭೂಮಿಗೆ ದೈವ ಒಂದೇನೇ ತಾಯಿ ದಾರಿಗೆ ಒಂದೇ ಕೊನೆ ರಾಗಿಗೆ ಒಂದೇ ತೆನೆ ಸೃಷ್ಟಿಸೋ ಜೀವ ಒಂದೇನೇ ತಾಯಿ ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ ಎರಡು ನಿನ್ನ ಹೆಬ್ಬಟ್ಟು ಏನೈತಿ ಅವ್ರಿಗೆ ಹೆಬ್ಬಟ್ಟ ಎರಡು ತಾಯಂದ್ರ ಹೆಬ್ಬಟ್ಟಿನ ಮ್ಯಾಲ ಇರ್ಬೇಕು. ಎಡಗೈ ಇಟ್ಟು ತಿಳಿಬಾರ್ದ. ಪೂಜಾ ಸಾಮಾನ್ ನಿಮ್ ಮುಂದೆ ಬಲಭಾಗದಲ್ಲಿ ಇರ್ಬೇಕು, ನಿಮಗ ಅನುಕೂಲ ಆಗಂಗ. ಜೀವ ಕೊಟ್ಟವಳು ಭೂಮಿ ಮೇಲೆ ಒಬ್ಬಳೇ ಮುಂದೆ ಪ್ರಾಣ ಒತ್ತೆ ಇಟ್ಟು ಜನ್ಮ ನೀಡು ತಾಯಿ ಇಲ್ಲಿ ಒಬ್ಬಳೇ ಕಾಣುವ ದೈವವೇ ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ ಕರುಣೆ ಕಣ
ನಿಜವೇ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಾಯಂದಿರ ಹೊರಗೆ ಯಾರು ಪಾದ ಮಕ್ಕಳನ್ನ ಹಿಡ್ಕೊಂಡರೆ ಎಲ್ಲ ಹಿಡ್ಕೊಂಡ್ರೆ ಆ ತಾಯಂದಿರು ತಮ್ಮ ಪಾದದ ಮೇಲೆ ನೀರು ಹರಿಸ್ಬೇಕು. ವಿದ್ಯಾರ್ಥಿಗಳು ತಮ್ಮ ಬಲಗೈಯಿಂದ ತೊಳಬೇಕು. ತಾಯಂದಿರು ನೀರು ಹರಿಸ್ಬೇಕು, ಬಲಗೈಯಿಂದ ಹರಿಸ್ಬೇಕ್ರಿ. ತಾಯಂದಿರು ಎಡಗೈಯಿಂದ ಹರಿಸಂಗಿಲ್ರಿ. ನೀರು ಹರಿಸ್ರಿ, ಬಲಗೈಯಿಂದ ನೀರಿಸ್ರಿ. ಯಾರೋ ಎಡಗೈಯಿಂದ ಅನ್ಸತ್ತಾರು, ಬಲಗೈಯಿಂದ ಅನಿಸ್ರಿ. ಪಾದ ತೊಗೊಳ್ರಿ, ಸ್ವಲ್ಪ ಅನ್ಸ್ರಿ, ಪಾದ ತೊಗೊಳ್ರಿ. ನೀರ್ ಅನ್ಸದ್ ಬಿಡ್ರಿ. ತಾಯಂದಿರು ನಿಮ್ ಬಾಜು ಭಸ್ಮ ಹತ್ರಿ. ವಿಭೂತಿ ಎರಡು ಪಾದಕ್ಕೆ ವಿಭೂತಿ ಹಚ್ಬೇಕ. ವಿಭೂತಿ ಹಚ್ಚಿದ ನಂತರ ಕುಂಕುಮ ಹಚ್ಬೇಕು. ಕುಂಕುಮ ಆದ ನಂತರ ಅರಿಶಿನ ಆದ ನಂತರ ಹೂಗಳನ್ನು ಏರಿಸ್ಬೇಕು. ಎರಡು ಪಾದದ ಮೇಲೆ ಹೂಗಳನ್ನು ಏರಿಸ್ಬೇಕು. ವಿದ್ಯಾರ್ಥಿಗಳು ಸ್ವಲ್ಪ ಹುಡುಗಿ ಹೆಸರಾಗ್ತಾರೆ, ಸ್ವಲ್ಪ ಅದು ನಡೀತೈತಿ. ಹೂ ಏರಿಸಿದ ನಂತರ ಹುಡುಕಡ್ಡಿಯನ್ನು ಬೆಳಬೇಕು. ಯಾರು ತಮ್ಮ ತಾಯಂದ್ರ ಪ್ರಾಣ ಬಿಡಂಗಿಲ್ಲ, ನಡುವೆ ಇನ್ನೂ ಬಿಡಂಗಿಲ್ಲ ಹೇಳುವಂತ ವಿಭೂತಿ ಕುಂಕುಮ ಅರಿಶಿನ ಹಾಕ್ತಾರೆ. ಹೂ ಏರಿಸ್ಬೇಕು. ಹೂ ಏರಿಸಿದ ನಂತರ ಮೇಲ್ಬತ್ತಿ ಬೆಳಬೇಕು. ತಾಯಂದ್ರ ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಮಕ್ಕಳಿಗೆ. ಹೇಳ್ಕೊಡ್ರಿ ನಿಮ್ಮ ಮಕ್ಕಳಿಗೆ ನೀವು ಹೋಗಲಾರೆ ನೀನೆ ನನ್ನ ಜಗವೇ, ಕೈಯನ್ನು ಹಿಡಿದು ನನ್ನನ್ನು ನಡೆಸಿದೆ ಕುರುಡನೆ ನಾನು. ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಾಯಂದ್ರ ಪಾದಗಳಿಗೆ ಊದ್ಬತ್ತಿಯನ್ನು ಬೆಳಬೇಕು. ಆನಂತರ ಊದ್ಬತ್ತಿನೆಲ್ಲ ಸ್ವಲ್ಪ ಸೈಡ್ ಇಟ್ಕೋರಿ. ಬೇಕಾದ್ರೆ ತಾಯಂದ್ರ ಕೈಯಾಗ ಕೊಡ್ರಿ. ತಾಯಂದಿರು ಆ ಊದ್ಬತ್ತಿಯನ್ನು ತಮ್ಮ ಎಡಗೈಯಲ್ಲಿ ಹಿಡ್ಕೋಬೇಕು. ಎಲ್ಲರೂ ನಮಸ್ಕಾರ ಮಾಡ್ರಿ. ತಾಯಂದ್ರ ಪಾದಗಳಿಗೆ ನಮಸ್ಕಾರ ಮಾಡ್ಬೇಕು. ನಮಸ್ಕಾರ ಮಾಡ್ರಿ. ತಾಯಂದ್ರ ಹಣಿ ಹಚ್ಚಿ ನಮಸ್ಕಾರ ಮಾಡ್ರಿ. ಆನಂತರ ವಿದ್ಯಾರ್ಥಿಗಳು ನಿಮ್ಮ ತಾಯಂದಿರ ಕಾಲ ಮೇಲೆ ಹೂಗಳನ್ನ ತೆಗೆದ ತಾಟಾಗಿಡ್ರಿ. ಎಡಗೈ ಬಿಡಂಗಿಲ್ಲ. ಫೋಟೋ ಇಟ್ರಿ. ಮತ್ತೆ ತಾಯಂದಿರ ನೀರು ತಗೋರಿ, ಕೈಯಾಗ ಚರಿಗೆ ತಗೋರಿ. ಎಲ್ಲ ತಾಯಂದಿರು ಬಲಗೈಯಿಂದ ಮತ್ತೆ ಪಾದದ ಮೇಲೆ ನೀರು ಅಣಿಸ್ಬೇಕು. ವಿದ್ಯಾರ್ಥಿಗಳು ಪಾದ ತಗೋರಿ. ಅಲ್ಲಿ ಯಾರೋ ಎಡಗೈ ನೀರು ಅನ್ಸತ್ತಾರ ನೋಡ್ರಿ, ಬಲಗೈ ಅನ್ಸ್ರಿ. ಮಕ್ಕಳು ಮಾಡತ್ತ ನೀವು ಮತ್ತೆ ಅವರಿಗೆ ಫಸ್ಟ್ ಕಲ್ಪನೆ ಕಲಿಸಂಗತಿ ಬಲಗೈ ಮತ್ತೆಲ್ಲ ವಿದ್ಯಾರ್ಥಿಗಳು ಸ್ವಾರ್ಥವೇ ಇಲ್ಲ, ಅರ್ಥಕ್ಕೂ ಮೀರಿದ ಭಾವನೆ ನೀನು. ಜೀವವೇ ಹೋದರು ಕೊನೆಯ ಉಸಿರಲು ನಿನ್ನ ಕಾಯುವೆನು. ಆಶೀರ್ವಾದ ಒಳ್ಳೆಯದನ್ನ ಮಾಡಿ. ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲೇ. ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಿಲ್ಲಿ. ಹಾರಾರಿರಾರೋ ಹಾಡು ಪ್ರೀತಿಗೆ ಮೊದಲ ಹಾಡು, ಅಮ್ಮ ಅನ್ನೋ ಮಾತು ಪ್ರೀತಿಗೆ ಮೊದಲ ತುತ್ತು. ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿಲ್ಲಿ. ಹೆತ್ತವಳು ಬರೆದ ಕಥೆಯಲ್ಲಿ ಕಂದ
ಮೊದಲ ಔಷಧಿ ಅಮ್ಮ ಅನ್ನೋ ಕೂಗೆ. ಕಂದನ ಮೊದಲ ಹಾಸಿಗೆ ತಾಯಿ ನಾಂದಿಯಂತೆ. ಮೊದಲಿಗೆ ಮೊದಲಿಲ್ಲಿ ಈ ತಾಯಿಯೇ ಮೊದಲಿಲ್ಲಿ. ಒಂಬತ್ತಾದರೂ ತೊಂಬತ್ತಾದರೂ ಈ ಪ್ರೀತಿ ಬದಲಾಗದು. ಕೈ ಬಿಡಬೇಡ. ಗರ್ಭದ ಗುಡಿಯಲ್ಲಿ ಭಗವಂತ ತಾನೇ ಕುಳಿತ ಸ್ವಾರ್ಥಿ ಕಣು. ನನ್ನಮ್ಮನಿಗಾಗಿ ಸಂಕಲ್ಪ. ನವಮಾಸಗಳು ನನ್ನ ಹೊತ್ತು ಭೂಮಿಗೆ ಪರಿಚಯಿಸಿದ ನನ್ನಮ್ಮ, ನೀನು ದೇವರ ಸಾಕ್ಷಾತ್ ರೂಪವಾಗಿ ನಿಂತಿರುವೆ. ನೀನು ನನಗಾಗಿ ಅದೆಷ್ಟು ನೋವುಗಳನ್ನು ಸಹಿಸಿದ್ದೀಯೋ, ನನಗಾಗಿ ಅದೆಷ್ಟು ತ್ಯಾಗಗಳನ್ನು ಮಾಡಿದ್ದೀಯೋ. ಇಷ್ಟೆಲ್ಲ ತ್ಯಾಗ ನೋವುಗಳ ನಡುವೆ ನನ್ನ ಏಳಿಗೆಯನ್ನು ನೋಡಲು ಸಂಕಲ್ಪ ತೊಟ್ಟಿರುವ ನಿನಗಾಗಿ ಇಂದು ನಾನು ತೊಡುತ್ತಿರುವ ದೀಕ್ಷೆ ಏನೆಂದರೆ, ನನ್ನನ್ನು ಪ್ರಪಂಚಕ್ಕೆ ಪರಿಚಯಿಸಿದ ನಿನಗಾಗಿ, ನಿನ್ನ ನಗುವಿಗಾಗಿ, ನಿನ್ನ ತ್ಯಾಗದ ಸಾರ್ಥಕತೆಗಾಗಿ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳುವುದರ ಮೂಲಕ ನಿನ್ನ ಗೌರವವನ್ನು ಸಮಾಜದಲ್ಲಿ ಹೆಚ್ಚಿಸುತ್ತೇನೆ ಎಂದು ದೈವ ಸ್ವರೂಪವಾದ ನಿನ್ನ ಪಾದ ಪೂಜೆ ಮಾಡುವುದರ ಮೂಲಕ ಸಾಕಾರಗೊಳಿಸುತ್ತೇನೆಂದು ಸಂಕಲ್ಪ ತೊಡುತ್ತೇನೆ. ತಾಯಂದ್ರ ಪಾದ ಬಿಟ್ಟು ನಿಮ್ ಎರಡು ಕೈ ಇರಬೇಕು, ನಿಮ್ ಮನಿ ತಾಯ ಪಾದ ಮೇಲೆ ಇರಬೇಕು. ಅಂದ್ರೆ ನೀವು ಈ ಪೂಜೆ ಮಾಡಿದ್ರೆ ಸಾರ್ಥಕ. ಹಾ, ಎಲ್ಲರೂ ನಮಸ್ಕಾರ ಮಾಡಿದ್ರ. ತಾಯಂದ್ರ ಪಾದ ಮೇಲೆ ಇರ್ತಂತ ಹೂಗಳನ್ನ ನಿಮ್ ಎರಡು ಕೈಗಳಿಂದ ಹಿಂಗೆ ಎಳೆದು ಕಾಟೆ ಹಾಕೋದು. ಅಂದ್ರೆ ನೀವು ಈ ಪಾದ ಪಡ್ಕೊಂಡಂಗ ಆತ. ಹಿಂಗೆ ಎರಡು ಕೈಲಿ ಫುಲ್ ಹಿಂಗೆ ಸೌಕೊಂಡಂಗ ಮಾಡ್ಬೇಕು. ಎರಡು ಕೈಲಿ ಎರಡು ಪಾದ ಪ್ರೇಮ ಕೈ ತೆಂಗಿನಕಾಯಿ ತೆಗೆದು ತೆಂಗಿನಕಾಯಿ ತೆಗೆದು ಎರಡು ಕೈಲಿ ಮ್ಯಾಗಿಂದ ಹೇಳ್ಕೊಡಿ ಹಿಂಗೆ. ಅಂದ್ರೆ ಈಗ ನೀವು ಪಾದ ಪಡ್ಕೊಂಡಂಗ ಅಂದ್ರೆ ನಿಮ್ ಕಡೆ ಕೊಂಡ್ರಿ ಅದನ್ನ. ಎಲ್ಲಾ ವಿದ್ಯಾರ್ಥಿಗಳು ನಿಮ್ಮ ಪೂಜಾ ತಾಟಗಳನ್ನ ಅಲ್ಲಿ ಸೈಡ್ ಇಟ್ಕೊಳ್ಳಿ. ಸರಿಗೆ ಪೂಜಾ ಸಾಮಗ್ರಿ ಕಣ್ಣಿಗೆ ಕಾಣಿಸುವ ದೈವವು ನೀನಮ್ಮ. ಸಾವಿರ ದೇವರಿಗೂ ಮಿಗಿಲು ನೀನಮ್ಮ. ಕನಸಿನ ಕಂಗಳ ತುಂಬಿದ ತಾಯಿ, ಮಮತೆಯ ಜೋಗುಳ ಮರೆಯನು ತಾಯಿ. ಕಣ್ಣಿಗೆ ಕಾಣಿಸುವ ದೈವವು ನೀನಮ್ಮ. ಕನಸಿನ ಕಂಗಳ ತುಂಬಿದ ತಾಯಿ, ಮಮತೆಯ ಜೋಗುಳ ಮರೆಯನು ತಾಯಿ. ಅಷ್ಟು ಅಭಿವೃದ್ಧಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಬರ್ಬೇಕು, ಒಂದು 4 ಜನ. ಆಮೇಲೆ ಸಾಲದು
ಸಾವಿರ ದೇವರಿಗೂ ಮಿಗಿಲು ನೀನಮ್ಮ, ಕನಸಿನ ಕಂಗಳ ತುಂಬಿದ ತಾಯಿ, ಮಮತೆಯ ಜೋಗುಳ ಮರೆಯನು ತಾಯಿ, ಕಣ್ಣಿಗೆ ಕಾಣಿಸುವ ದೈವವು ನೀನಮ್ಮ, ಕನಸಿನ ಕಂಗಳ ತುಂಬಿದ ತಾಯಿ, ಮಮತೆಯ ಜೋಗುಳ ಮರೆಯನು ತಾಯಿ. ನಮ್ಮ ಒಂದು ಒಳ್ಳೆಯ ಆದರ್ಶ ಭವಿಷ್ಯಕ್ಕಾಗಿ ಅವರು ತಮ್ಮ ಕೆಲಸವನ್ನು ಬಿಟ್ಟು ನಮ್ಮ ಜೀವನಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಯಿರುತ್ತಾರೆ. ಆದ್ದರಿಂದ ಜನಪದ ಸಾಹಿತ್ಯದಲ್ಲಿ ತಾಯಿಯ ಬಗ್ಗೆ ಹೀಗೆ ಹೇಳಿದ್ದಾರೆ: ಯಾರು ಇದ್ದರು ನನ್ನ ತಾಯಿಯವ್ವ ಹೋಲರು, ಯಾರು ಇದ್ದರು ನನ್ನ ತಾಯಿಯವ್ವ ಹೋಲರು, ಸಾವಿರ ಕೊಳ್ಳಿ ಒಳಿಯಾಗ, ಸಾವಿರ ಕೊಳ್ಳಿ ಒಳಿಯಾಗ ಇದ್ದರೆ ಜ್ಯೋತಿ ನಿನ್ನಾರ ಹೋಲರು. ಅಂದರೆ ತಾಯಿಯ ಜೀವನವು ಅಷ್ಟೊಂದು ಶ್ರೇಷ್ಠವಾಗಿದೆ. ಅಮ್ಮನ ಪ್ರೀತಿ ಎಂದರೆ ಸ್ವರ್ಗಕ್ಕಿಂತಲೂ ಮಿಗಿಲು. ಮಕ್ಕಳಿಗೋಸ್ಕರ ಯಾವಾಗಲೂ ಮಿಡಿಯುತ್ತಲೇ ಇರುತ್ತಾಳೆ ಅವಳ ಕರುಳು. ಮಕ್ಕಳ ಬಗ್ಗೆ ಯಾವಾಗಲೂ ಯೋಚಿಸುವ ಹೃದಯ. ಎಲ್ಲ ಮಕ್ಕಳಿಗೂ ಅಮ್ಮ ಎಂದರೆ ಪ್ರೀತಿ. ಎಂದಿಗೂ ನೋಯಿಸಲು ಆ ಪುಟ್ಟ ಹೃದಯವ, ನೋಡಿಕೊಳ್ಳುವೆ ಜೀವನದುದ್ದಕ್ಕೂ ಖುಷಿಯಿಂದ ಆ ಮನವ. ನನ್ನ ಹಣೆಯಲ್ಲಿ ಬರೆದಿದೆ ನೀ ನನ್ನ ಅಮ್ಮ. ಬಾಲಿಮನ ಗುರುಗಳು ತಾವಾಗೇ ಏರ್ಪಡಿಸಿದ್ದಾರೆ ತಾಯಂದಿರ ಪಾಲ್ಪೂಜೆ ಅಂತ. ಈ ಮೂಲಕ ಆದರೂ ವಿದ್ಯಾರ್ಥಿಗಳು ತಮ್ಮ ತಾಯಿ ಪಾಲ್ಪೂಜೆ ಮಾಡಿ ಅವರು ತಾಯಂದಿರ ಆಶೀರ್ವಾದ ತಗೊಳ್ಳಿ ಅಂತ. ನಾವು ರಮಸಲ ಅವ್ರು ಜವಾರಿ ಬಡಿಯಾಗ ಒಂದೀಟ್ ಲೇಟ್ ಆದ ಹಸು ಆದಾಗ ಒಂದೀಟ್ ಅಡಿಗೆ ಮಾಡೋದು ಲೇಟ್ ಆದ್ರೂ ಬೈತೀವಿ. ನಾನು ಹಸು ಆಗಿದ್ದು ಏನ್ ಮಾಡ್ತೀವಿ ಬೇಗ ನಮಗೆ ಹೇಳಕ್ ಆಗುದಿಲ್ಲ. ಇವಾಗ ಮಾಡುದಿಲ್ಲ ಮಾಡ್ಕೋದಿಲ್ಲ ಬಡಿಯಾಗಿದ್ದು ಏಟ್ ಎಲ್ಲ ಮಾಡ್ತೀವಿ ಕೇಳ್ತಾರ. ಆದ್ರೆ ಅವ್ರ ಕಷ್ಟ ಕಟ್ಟಿಗೆ ಗೊತ್ತು ಬಡಿಯಾಗಿದ್ದ ಕಟ್ಟಿಗೆ ಹೆಸರು ಇದ್ದಾರಲ್ಲ ಕಟ್ಟಿ ಹೊರ ತಂದು ಹಾಕ್ತದ ಅಷ್ಟ ಗೊತ್ತೈತಿ. ಆದ್ರೆ ತಾಯಿಗೆ ಬಡ್ಯಾ ಮಾಡಿ ಎಲ್ಲಾ ಬೇಯಿಸಿ ಬಡ್ಯಾಗ ಕೆಲಸ ಮಾಡಿ ಮಕ್ಕಳಿಗೆ ತಿನ್ನಿಸ್ತಾರ. ಮಕ್ಕಳ ಹಸು ತಿನ್ಸೋಕಾಗಿ ತಾಯಿಗಳು ಇರ್ತಾರ. ತಾಯಿ ಕಡೆ ನಾವು ವರ್ಕ್ ಮಾಡ್ಕೊಂಡ ಒಂದ್ ಸ್ವಲ್ಪ ಆದ್ರೂ ಅವ್ರ ಕಷ್ಟಕ್ಕೆ ನಾವ ಹೆಲ್ಪ್ ಮಾಡ್ಬೇಕ. ಅವ್ರ ಕೆಲಸವನ್ನ ನಾವ ಒಂದ್ ಸ್ವಲ್ಪ ಕೆಲಸ ಕಾಲು ಒತ್ತಲೇನು ದೃಷ್ಟಿನ ತೆಗೆಯಲೇನು. ಪ್ರೀತಿ ಮಮತೆಯ ಸಾಗರದವರು, ಮಾತೃ ಸ್ವರೂಪಿ ಹೆಣ್ಣು ಹೃದಯದವಳು, ಅಮ್ಮ ಎಂದೂ ಬದಲಾಗದ ಪ್ರೀತಿಯ ಕೊಡುವವಳು. ತಾಯಿ ಎರಡಕ್ಷರದಲ್ಲಿ ಲೋಕದ ವ್ಯವಹಾರವೇ ಮುಗಿದಿದೆ. ತಾಯಿ ಅಂದ್ರೆ ನಮ್ಮನ್ನ ಹಡೆದವಳು. ತಾಯಿಗೆ ನಮ್ಮ ಜನನಿ, ಮಾತೃಭೂಮಿ, ಜನಯಿತ್ರಿ ಹಲವಾರು ಹೆಸರುಗಳಿಂದ ಕರಿತೀವಿ. ಮತ್ತೆ ನಾವೀಗ ಸಂಬೋಧನೆಗಳನ್ನು ಬಳಸ್ತೀವಿ. ಹಂಗ ಸ್ತ್ರೀಯರನ್ನ ಗೌರವಿಸ್ಬೇಕಾದ್ರೆ ನಾವ ಒಂದು ಸಂಬೋಧನೆಯನ್ನ ಎಂಬ ಒಂದು ಪದವನ್ನು ತಾಯಿಯನ್ನೇ ಕರಿತೀವಿ. ಕುಟುಂಬದೊಳಗ ತಂದೆಗಿಂತ ತಾಯಿ ಸ್ಥಾನ ಬಹಳ ಮುಖ್ಯವಾಗಿದೆ. ಹಾಗಂತ ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಎಂಬ ಒಂದು ಗಾದೆ ಮಾತು ಇದೆ. ಅಮ್ಮ ಎಂಬುದೇ ಗಂಡನ ಕರುಣೆ. ನೀಲ್ಲದ ಜಗದ ಕಲ್ಪನೆ ನರಕಕ್ಕೂ ಹೋಲವು, ನಿನದೆಯ ಕರೆ ಸಾಕು ನನಗೇನು ಆಗದು. ಅಮ್ಮ ನನ್ನಮ್ಮ ನನ್ನ ಜೀವದ ಜೀವನ ಎಂದಿಗೂ ನಿನ್ನದು ಇರಲಿ ಹೇಗಲಿ ನಿನ್ನ ಮಡಿದರು ನೋವದು ಆಗದು ಎದೆಯಾಗ ಹೇಳುತ್ತಲಿವರು ಎಲ್ಲಾಗಲಿ ದೇವ
ಧರೆಗೆ ತಂದು ನೀನು ಕೈಯ ಹಿಡಿದು ನಡೆಸಿದೆ ಅಮ್ಮ. ಶಿರವ ಬಾಗುವೆ ನಾನೆಂದಿಗೂ, ಕೈಯ ಮುಗಿವೆನು ಎಲ್ಲೆಂದಿಗೂ. ನಿನ್ನ ಕಾಲಿನ ಪಾದದಲ್ಲಿ ನಾನು ಇರುವೆನು ಎಂದೆಂದಿಗೂ. ಜನ್ಮ ಕೊಟ್ಟೆ ನೀನೇ ಅಮ್ಮ, ಋಣ ಹೇಗೆ ತೀರಿಸಲಮ್ಮ. ಸರಿ ಸಾಟಿ ನಿನಗ್ಯಾರಮ್ಮ, ನೀನೇ ಹೇಳೆಯ. ಹೆತ್ತು ಹೊತ್ತು ಸಲುಹಿದೆ ಅಮ್ಮ, ನಿನ್ನ ನೋವ ನುಂಗಿದೆ ಅಮ್ಮ. ನನ್ನ ಧರೆಗೆ ತಂದು ನೀನು ಕೈಯ ಹಿಡಿದು ನಡೆಸಿದೆ ಅಮ್ಮ. ಶಿರವ ಬಾಗುವೆ ನಾನೆಂದಿಗೂ, ಕೈಯ ಮುಗಿವೆನು ಎಂದೆಂದಿಗೂ. ನಿನ್ನ ಕಾಲಿನ ಪಾದದಲ್ಲಿ ನಾನು ಇರುವೆನು ಎಂದೆಂದಿಗೂ. ಓ ನನ್ನ ನಗುವ ಕಂಡ ನೀನ ನೋವ ಮರೆತೆಯ, ನಿನ್ನ ಎಲ್ಲ ಖುಷಿಯ ನನಗೆ ಧಾರೆ ಎರೆದೆಯ. ಓ ನನ್ನ ನಗುವ ಕಂಡು ನೀನ ನೋವ ಮರೆತೆಯ, ನಿನ್ನ ಎಲ್ಲ ಖುಷಿಯ ನನಗೆ ಧಾರೆ ಎರೆದೆಯ. ನಾನೇ ನಿನ್ನ ಜೀವ ಎಂದು ಪ್ರೀತಿಯಿಂದ ಮುದ್ದಾಡಿ, ಏನೇ ಕಷ್ಟ ಬಂದರೂ ನಿನ್ನ ಮೇಲೆ ಮರೆಮಾಚಿ, ನಿನ್ನ ತ್ಯಾಗ ಹೇಳಲು ಮೊದಲಮ್ಮ. ಮುಂದೊಂದು ಜನ್ಮದಿ ನನ್ನ ಮಗುವೆಯಾಗು ನೀ, ಸ್ವಲ್ಪ ಋಣವ ತೀರಿಸಲು ನಾ ಕಾಯುತ್ತಿರುವೆನು. ಕನಾರೆಪೆ ಮುಚ್ಚಾದಂತೆ ಪ್ರೀತಿಯಿಂದ ಸಲಹುವೆ, ದಿನ ನಿನ್ನ ನೆರಳಂತೆ ಹಿಂದೆ ಹಿಂದೆ ಬರುವೇನ. ಜನ್ಮ ಜನ್ಮ ನೀನೇ ನನ್ನ ಅಮ್ಮ, ಜನ್ಮ ಕೊಟ್ಟೆ ನೀನೇ ಅಮ್ಮ. ಋಣ ಹೇಗೆ ತೀರಿಸಲಮ್ಮ, ಸರಿ ಸಾಟಿ ನಿನಗ್ಯಾರಮ್ಮ, ನೀನೇ ಹೇಳೆಯ. ಹೆತ್ತು ಹೊತ್ತು ಸಲುಹಿದೆಯಮ್ಮ, ನಿನ್ನ ನೋವ ನುಂಗಿದೆಯಮ್ಮ. ನನ್ನ ಧರೆಗೆ ತಂದು ನೀನು ಕೈಯ ಹಿಡಿದು ನಡೆಸಿದೆಯಮ್ಮ. ಶಿರವ ಬಾಗುವೆ ನಾನೆಂದಿಗೂ, ಕೈಯ ಮುಗಿವೆನು ಎಂದೆಂದಿಗೂ. ನಿನ್ನ ಕಾಲಿನ ಪಾದದಲ್ಲಿ ನಾನು ಇರುವೆನು ಎಂದೆಂದಿಗೂ. ಧನ್ಯವಾದಗಳು. ಕಂದಮ್ಮ ಮುದ್ದಮ್ಮ ನನ್ನಾಯಿ ಅಮ್ಮ. ಜೋ ಜೋ ಜೊಲಾಲಿಯಲೇ ಜೋಪಾನ ಮಾಡಿ ನಾ ಕಟ್ಟುವೆ ನಿಂಗೆ ಜೋಕಾಲಿ. ಆ ಬ್ರಹ್ಮನ ಹಣೆಯಲೆ ಬರೆದಿದೆ ನೀ ನನ್ನ ಅಮ್ಮ. ಕಂದಮ್ಮ ಮುದ್ದಮ್ಮ ನನ್ನಾಯಿ ಅಮ್ಮ.